Hello students, good morning everyone. See, today we are going to discuss about one of the poem, that too seventh poem of your first PUC, that is If I Was a Tree, which was written by Mannakoodu Chinnaswamy. See, as we thought about a tree, do you think being a tree is convenient than a human being? Why? Because human beings are dangerous animals, rather we compare to other animals. Do you think so? Yes, absolutely. He is considered as a poisonous animal. See, his thoughts were very, very cruel, rather we compare to other animals. For example, take a example of dog. It is a very honest fellow, but human being cannot. Like the same way here, the narrator Mannakoodu Chinnaswamy, he is a well-known poet. He was born in 1954. As he wrote 6 collection of poetry and 4 essays, 3 plays and collection of short stories also. He is widely translated into many Indian languages apart from English, Spanish, etc. See, anthology of his selected poem in Spanish has been brought out by the government under the Wide Poetry series. See, as he is a graduated M.Com, M.A. like this. He was born in 1954. See, here, If I Was a Tree, here the narrator is revealing you that rather than a human being, being a tree is convenient. He wanted to reveal you trees are more convenient, are very useful to the individuals. Nimige eno innu helodadre enappa helbodu iga navu human being aagodikkina tree aadre eshtu convenient annuvanta arthadalli naavu helbodagide illi enappa antandre iga mara tanna uttininda hidu satrunu kuda enagide ella hantadallo uses belita belita enagutte hannu kai kodute hoo kodute maravagutte neralagutte adu sattodmele kattige agutte ole guriyakadru agutte chettakadru agutte ide ritri nanatrada use irutte tree nalli adre illi obba manushyanna tagondre adu yavudunu kuda sadhyavagode illa alva illi yenu If I Was a Tree anno anta ondu idralli ನರೇಟರು ಒಂದು ಎಫೆಕ್ಟಿವ್ ಆಗಿರುವಂಥ ಒಂದು ಅಂಶನ ನಿಮಗೆ ಹೊರಗಿಡೋದಕ್ಕೆ ಇಟ್ಟಿದ್ದಾನೆ. ಯಾವುದಪ್ಪ ಅದು ಅಂತಂದರೆ, ಒನ್ ಆಫ್ ದ ಕ್ರೂಯಲ್ ಆ್ಯಂಡ್ ಆಲ್ಸೋ ವೆರಿ ಡೇಂಜರಸ್ ಇನ್ ಅವರ್ ಸೋಷಿಯಲ್ ಈವಿಲ್ ಕನ್ಸಿಡರ್ಡ್ ಆಸ್ ಅ ಅನ್ಟಚಬಲಿಟಿ. Untouchability, or in another words, he wanted to describe caste system in India. See, as we all know that still today we are facing so many problems under caste system. It is considered as one of the social evils in the society. See, in olden days they divided the category on the basis of their work. In olden days, we have Varna system. So, you know, Varna system. In olden days, we have Varna system. Under Varna system, you have 4 Varnas. One is Brahmana, Kshatriya,
ವೈಶ್ಯ ಶೂದ್ರ ಸಿ ದೀಸ್ ಫೋರ್ ಆರ್ ಕನ್ಸಿಡರ್ಡ್ ಆಸ್ ಅ ಫೋರ್ ವರ್ಣಸ್ ಇನ್ ದ ಸೊಸೈಟಿ ಇನ್ ಗೋಲ್ಡನ್ ಡೇಸ್ ವಿ ಹ್ಯಾವ್ ಸಿ ಬ್ರಾಹ್ಮಣಸ್ ಅಂಡರ್ ದಟ್ ಕ್ಷತ್ರಿಯ ಅಂಡರ್ ದಟ್ ವೈಶ್ಯ ಅಂಡರ್ ಶೂದ್ರ ಸಿ ಶೂದ್ರ ಈಸ್ ಕನ್ಸಿಡರ್ಡ್ ಆಸ್ ಅ ಲೋ ಕ್ಯಾಸ್ಟ್ ಫೆಲೋ where he wanted to all the three he wants to or he must and should serve these three classes these three castes ee melina mooru nu kuda en madbekitta avanu serve madbekittu ivuna kelsa brahmananagi kshatriyanagi vaishyanagi shudranagi shudra ee mooru bittanta kelsavanna madbekittu moovaru bittanta brahmanas which is related to pandithya where they are considered as a intellectual fellows but these shudras are considered as a very brave fellows so that they took part in they took great effort in warrior field that is why they are shudras which are meant for warriors and vaishyas for the purpose of buying and selling for the purpose of buying and selling ವ್ಯಾಪಾರ ಮಾಡೋದಕ್ಕೋಸ್ಕರ ಏನೋ ಒಂದು ಕ್ಯಾಟಗರಿ ಬೇಕಿತ್ತು ಅವರಿಗೆ ವೈಶ್ಯಾಸ ಅಂತ ಹೇಳ್ಕೊಟ್ರು ಈ ಶೂದ್ರನ ಏನು ಮಾಡಬೇಕಿತ್ತು ಈ ಮೂರು ಜಾತಿಗಳನ್ನು ಕೂಡ ಸೇವೆ ಮಾಡಬೇಕಿತ್ತು ಅವೆಲ್ಲವನ್ನೂ ಕೂಡ ಹೊರತುಪಡಿಸಿ ನಾವು ನೋಡೋದಾದ್ರೆ ಏನು ಮಾಡಬಹುದು ಇವನ ಕೆಲಸ ಆ ಊರನ್ನ ಕ್ಲೀನ್ ಮಾಡುವಂತದ್ದು ಇವನ ಕೆಲಸ ಏನಪ್ಪ ಅಂದ್ರೆ ಊರನ್ನ ಕ್ಲೀನ್ ಮಾಡುವಂತ ಕೆಲಸನ ನಾವು ಇಲ್ಲಿ ನೋಡ್ತೀವಿ ಸೊ ಹಿಯರ್ ಇಫ್ ಐ ವಾಸ್ ಅ ಟ್ರೀ the narrator is going to reveal you about the caste system how the shudras suffers under these three categories how these shudras suffer a lot under brahmana kshatriya and vaishyas so the society which is going to divide this for the purpose of only to maintain the division of labor but here the concept was direct opposite and the society took these shudras as a lower caste and these three are considered as a upper caste here see upper caste and low caste these three are considered as a upper caste whereas this shudra is considered as a low caste fellow see here that is why hierarchy which was created between upper caste and lower caste ee eradu ee upper caste matte lower caste annuvanta concept mele en shuru aayitu antandre ಒಂದು ಹೈರಾರ್ಕಿ ಶುರುವಾಯಿತು ಏಣಿ ಶ್ರೇಣಿ ಅನ್ನುವಂಥದ್ದು ಶುರುವಾಯಿತು ಆ ಕಾರಣಕ್ಕೋಸ್ಕರನೇ ಈ ಲೋ ಕ್ಯಾಸ್ಟ್ ಪೀಪಲ್ನ ಏನು ಮಾಡಿದ್ರು ತುಂಬ ಅಂದರೆ ತುಂಬ ನಿಕೃಷ್ಟವಾಗಿ ಕಂಡರು ಅದಕ್ಕೆ ಏನೇನೆಲ್ಲ ಅನುಭವಿಸಿ ಅವರು ತಮ್ಮ ನೋವನ್ನ ಈ ಪೊಯಮಲ್ಲಿ ಹೇಳ್ತಾ ಹೋಗಿದ್ದಾರೆ ತಮ್ಮ ನೋವನ್ನು ಏನು ಮಾಡಿದರೆ ಈ ಪೊಯಮಲ್ಲಿ ನಿಮಗೆ ಹೇಳ್ತಾ ಹೋಗಿದ್ದಾರೆ ಲೆಟ್ ಅಸ್ ಸಿ ಅಬೌಟ್ ದ ಪೊಯಮ್ If I was a tree, I will read to you once. Afterwards, I will explain to you. It is in your page number 54. While I am reading, you should have, must and should have your textbooks. See, if I was a tree, the bird wouldn't ask me before it built its nest what caste I am. When sunlight embraced me, my shadow wouldn't feel defiled. My friendship with the cool breeze and the leaves would be sweet. Raindrops wouldn't turn back, taking me for a dog eater. When I branched out further from my roots, Mother Earth wouldn't flee, shouting for a bath. The sacred cow would scrape her body on my bark, scratching whenever it itched. And the 300,000 gods sheltering inside air would touch me who knows at the end hacked into pieces of dry wood burning in the holy fire
I might be made pure, are becoming the bear for the for a sinless body, be borne on shoulders of four good men. This is your poem. See, as I told you here, the imagery which was used to depict the pain of a Shudra. Pain of a Shudra. Here he wanted to become a tree rather than a human being. Why? Because there is no caste system. The concept of caste system, it could not be seen in trees. Caste system ಅನ್ನುವಂತಹ ಒಂದು ಭೂತ ಇಲ್ಲಿ ನಮಗೆ ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕೋಸ್ಕರನೇ ಏನ್ ಮಾಡಿದೆ ಇಲ್ಲಿ ಅವನು ಟ್ರೀ ಆಗೋದಕ್ಕೆ ಬಯಸಿದನೋ ಹೊರತಾಗಿ ಮನುಷ್ಯನಾಗೋದಕ್ಕೆ ಬಯಸಿಲ್ಲ. ಯಾಕೆ ಅಂದರೆ ಒಂದು ಟ್ರೀ, ನಾನು ಆವಾಗಲೇ ಹೇಳಿದಂಗೆ, ಹುಟ್ಟಿನಿಂದ ಹಿಡಿದು ಅದು ಶತ್ರು ಕೂಡ ಏನಾಗಿದೆ, ಯೂಸಿಗೆ ಬಂದಿದೆ. ಆದರೆ ಮನುಷ್ಯ ಆ ರೀತಿ ಅಲ್ವೇ ಅಲ್ಲ ಅಲ್ವಾ? ಅದಕ್ಕೆ ಆ ಒಂದು ಹಳ್ಳನ್ನು ಹೇಳ್ತಾ ಹೋಗಿದ್ದಾನೆ ಅವನು. ಸಿ, ಇಫ್ ಐ ವಾಸ್ ಅ ಟ್ರೀ ದ ಬರ್ಡ್ ವುಡಂಟ್ ಆಸ್ಕ್ ಮೀ, ಫಸ್ಟ್ಲಿ ದ ಬರ್ಡ್ ವುಡ್ ನಾಟ್ ಆಸ್ಕ್ ಮೀ ವಾಟ್ ಕ್ಯಾಸ್ಟ್ ಐ ಆಮ್. The bird would not ask me before built its nest what caste I am. First concept, the bird would not ask the individual which caste you are. Annuvanta ondu question kelta irlila. If I was a tree, when sunlight embraced me. Second concept, sunlight. Second concept, sunlight. The sunlight embraced means accepted me, my shadow wouldn't feel defiled, which means mailige. Defiled means mailige ಅಂತ ಹೇಳ್ತೀವಿ ನಾವು. The concept of dirty ಅಂತ ಹೇಳ್ತೀವಿ. The concept of dirty. The when sunlight embraced me means accepted me, or it turns the rays on me, it would not feel defiled. My shadow would not feel defiled. As I am a human being, now my shadow also imitating me or irritating me about you are an untouchable or you are very dirty. Your shadow itself revealing you that you are a, you become a ಲೋ ಕ್ಯಾಸ್ಟ್ ಫೆಲೋ ಅನ್ನುವಂಥದ್ದು ನೋಡಿ. ಎಷ್ಟು ಮಟ್ಟಿಗೆ ಎಷ್ಟು ಸುಂದರವಾಗಿ ಹೇಳಿದಾನೆ ಅಂತಂದರೆ, ಇಲ್ಲಿ ಫಸ್ಟ್ ಸ್ಟ್ಯಾಂಡಲ್ಲಿ ಇಫ್ ಐ ವಾಸ್ ಅ ಟ್ರೀ ದ ಫಸ್ಟ್ ಕಾನ್ಸೆಪ್ಟ್ ವಾಸ್ ದ ಬರ್ಡ್ ವುಡಂಟ್ ಆಸ್ಕ್ ಮೀ ಬಿಫೋರ್ ಇಟ್ ಬಿಲ್ಟ್ ಇಟ್ ನೆಸ್ಟ್ ವಾಟ್ ಕ್ಯಾಸ್ಟ್ ಐ ಆಮ್. ಸೆಕೆಂಡ್ಲಿ ದ ಸನ್ಲೈಟ್ ವುಡಂಟ್ ಆಸ್ಕ್ ಮೀ, ದ ಸನ್ಲೈಟ್ ವೆನ್ ಇಟ್ ವಾಸ್ ಅಕ್ಸೆಪ್ಟೆಡ್ ಮೀ ಆರ್ ಟರ್ನ್ಸ್ ದ ರೇಸ್ ಆನ್ ಮೀ, ಇಟ್ ವುಡ್ ನಾಟ್ ಫೀಲ್ ಡಿಫೈಲ್ಡ್. It would not feel, your shadow wouldn't feel dirty. Rather than you are human being, your shadow itself feels you that you are a very dirty fellow. See, ನಾವು ಅಪ್ಪರ್ ಕ್ಯಾಸ್ಟ್ ಮತ್ತು ಲೋಯರ್ ಕ್ಯಾಸ್ಟ್ ಅನ್ನುವಂಥ ಒಂದು ನಾಲ್ಕು ಸಿಸ್ಟಮ್ ಬಗ್ಗೆ ನಾನು ನಿಮ್ಗೆ ಹೇಳಿದೆ. ಆ ಶೂದ್ರದ ಮನಸ್ಥಿತಿ ಅಲ್ಲ, ಶೂದ್ರದ ಪರಿಸ್ಥಿತಿ ಎಷ್ಟು ನಿಕೃಷ್ಟವಾಗಿತ್ತಪ್ಪ ಅಂತಂದರೆ, ಇವರ ಮೂರು ಜನ ಕ್ಯಾಸ್ಟ್ ಸಿಸ್ಟಮ್ ಅಂಡರಲ್ಲಿ ನಾವು ನೋಡೋದಾದರೆ ಎಷ್ಟು ಮಟ್ಟಿಗೆ ನಿಕೃಷ್ಟವಾಗಿತ್ತು. ಅವರು ಊರಿನ ಒಳಗೆ ಎಂಟ್ರಿ ಆಗ್ಬೇಕಾದ್ರೂ ಕೂಡ ಒಂದು ಸೌಂಡನ್ನು ಮಾಡ್ಕೊಂಡು ಬರಬೇಕಿತ್ತು. ಊರನ್ನಾಗಲಿ ಒಳಗೇರಿನಾಗಲಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಹೊರಗಡೆ ಹೋಗ್ಬೇಕಿತ್ತು. ಯಾರೂ ಕೂಡ ಅವ್ರನ್ನ ನೋಡಬಾರ್ದು ಅನ್ನುವಂಥ ಕಾನ್ಸೆಪ್ಟು ಕೂಡ ಅವ್ರ ಹತ್ರ ಇದ್ದು, ಯಾರು ಕೂಡ ನೋಡುವಂಥ ಅರ್ಥ ಇರಲಿಲ್ಲ ಕೂಡ. ಆ ರೀತಿ ಆದಾಗ ಏನನ್ನು ನಾವು ನೋಡ್ತೀವಿ ಅಂದರೆ, ಅವರಿಗೆ ಎಷ್ಟರ ಮಟ್ಟಿಗೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಎಷ್ಟರ ಮಟ್ಟಿಗೆ ನಿಕೃಷ್ಟವಾಗಿ ಕಂಡಿದ್ದಾನೆ ಅನ್ನೋವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಒಬ್ಬ ಮನುಷ್ಯ ತುಂಬ ಅಂದರೆ ತುಂಬ ನಿಕೃಷ್ಟವಾಗಿ ಇನ್ನೊಬ್ಬ ಮನುಷ್ಯನ ಕಾಣ್ತಾನೆ ಅಂತಂದರೆ, ಅವನಿಗಿರುವಂಥ ಒಂದು ಡಿಫ್ರೆನ್ಸು ಇವನಿಗಿರುವಂಥ ಡಿಫ್ರೆನ್ಸ್ ಯಾವುದೂ ಡಿಫ್ರೆನ್ಸ್ ಇಲ್ಲ. ಅವನು ಯಾವ ರೀತಿ ಹ್ಯೂಮನ್ ಬೀಯಿಂಗು, ಇವನು ಕೂಡ ಅದೇ ರೀತಿ ಹ್ಯೂಮನ್ ಬೀಯಿಂಗು. ನಮಗೆ ಯಾವುದೇ ರೀತಿ ರೈಟ್ಸು ಕೂಡ ಇಲ್ಲ. ಆದರೆ ಮನುಷ್ಯ ಮನುಷ್ಯನ ಮಧ್ಯೆಯೇ ಕ್ಯಾಸ್ಟ್ ಸಿಸ್ಟಮ್ ಅನ್ನುವಂಥ ಒಂದು ಏನನ್ನು ಭೂತನ ಇಟ್ಕೊಂಡು ಏನು ಮಾಡ್ತಿದ್ದಾರೆ, ಒಬ್ಬ ಮನುಷ್ಯ
ಮನುಷ್ಯ ಇನ್ನೊಬ್ಬ ಮನುಷ್ಯನ ಮನುಷ್ಯನಲ್ಲ ಅನ್ನೋ ರೀತಿ ನೋಡ್ತಾ ಇದ್ದಾರೆ. ಅದನ್ನ ನಾವು ಇನ್ ಹ್ಯೂಮನ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ತೀವಿ. ನಾವು ಅಮಾನವೀಯವಾದಂತಹ ಗುಣಗಳು. ಇಟ್ ಈಸ್ ಅಬೌಟ್ ಯುವರ್ ಫಸ್ಟ್ ಸ್ಟ್ಯಾಂಜಾ. ಮೈ ಫ್ರೆಂಡ್ಶಿಪ್ ವುಡ್ ಬಿ ಮೈ ಫ್ರೆಂಡ್ಶಿಪ್ ವಿತ್ ದ ಕೂಲ್ ಬ್ರೀಸ್ ಅಂಡ್ ದ ಲೀವ್ಸ್ ವುಡ್ ಬಿ ವೆರಿ ಸ್ವೀಟ್. ಫ್ರೆಂಡ್ಶಿಪ್ ವಿತ್ ದ ಕೂಲ್ ಬ್ರೀಸ್ ವುಡ್ ಬಿ ವೆರಿ ಸ್ವೀಟ್. His friendship with the cool breeze means gaadi. His friendship with the cool breeze, how it was, it would be very sweet, very sweet. Now it feels me very harsh as I am a human being, no? So now I feels that it was a very harsh I am feeling. Even the cool breeze brings me harsh realities of the society. But when I am a tree, it would be means the cool breeze, the friendship with the cool breeze, it would be very sweet. Next concept, raindrop. Raindrop would not turn me, taking me as a dog eater. Dog eater, which means untouchable. The concept of a dog eater, which means untouchable. Raindrop wouldn't turn back as I am a, taking me to dog eater, as I am an individual now. I am considered as a untouchable, means a dog eater. I am untouchable. That is why even though raindrop would turn back as I was in the earth. ಇವತ್ತು ನಾನು ಭೂಮಿ ಮೇಲಿದ್ದೀನಿ ಅಂತೇಳಿ ಅನ್ನೋದಕ್ಕೆ ಏನಾಗಿದೆ, ಮಳೆ ಬಂದಿದ್ದು ಕೂಡ ಏನಾಗಿದೆ, ವಾಪಸ್ ಹೋಗಿದೆ. ಯಾಕೆಂದ್ರೆ ಐ ಆಮ್ ಅನ್ ಅನ್ಟಚಬಲ್ ಅನ್ನೋಂತ ಕಾರಣಕ್ಕೋಸ್ಕರ. ಆದ್ರೆ ನಾನೊಬ್ಬ ಅನ್ಟಚಬಲ್ ಅಲ್ಲ ಅಂತೇಳಿ ತೋರಿಸೋದಿಕ್ಕೆ ಏನು ಮರವಾಗಿದ್ರೆ ಏನಾಗ್ತಿತ್ತು, ಇಟ್ ವುಡ್ ನಾಟ್ ಕನ್ಸಿಡರ್ ಮೀ ಆಸ್ ಅ ಡಾಗ್ ಈಟರ್. ಇಟ್ ವುಡ್ ರಾದರ್ ಇಟ್ ವುಡ್ ಬಿ ವೆರಿ ಸ್ವೀಟ್. ಮೈ ಫ್ರೆಂಡ್ಶಿಪ್ ವಿತ್ ದ ಕೂಲ್ ಬ್ರೀಸ್ ವುಡ್ ಬಿ ಸ್ವೀಟ್. But raindrop wouldn't turn back, taking me as a dog eater. It would not be a dog eater. See, when I branched out further, my mother earth, fifth one, mother earth would not flee shouting for bath. Notice, these are all the concept of naturals. These are all not following the principle of inequality. Why we means individual are following the principle of inequality. Why can't we the same as the, they are also human beings and we are also human beings. Why we are making a difference between us? What is the reason behind that? ಅನ್ನೋಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ ಅಲ್ವಾ. ಸಿ ವಾಟ್ ಈಸ್ ದ ರೀಸನ್ ಬಿಹೈಂಡ್ ದಟ್? ದಟ್ ಈಸ್ ವೈ ಮಾಡ್ನಾಕೂಡು ಚಿನ್ನಸ್ವಾಮಿ ಈಸ್ ಅಗೇನೆಸ್ಟ್ ಟು ದಿಸ್ ಸಿಸ್ಟಮ್. ದಟ್ ಈಸ್ ವೈ ಹೀ ಈಸ್ ಗೋಯಿಂಗ್ ಟು ರಿವೀಲ್ ಯು. ಈ ಈಸ್ ಆಲ್ಸೋ ಕನ್ಸಿಡರ್ಡ್ ಆಸ್ ಅ ದಲಿತ್ ಪೋಯೆಟ್, ದಲಿತ್ ರೈಟರ್, ವೇರ್ ಹೀ ರಿವೀಲಿಂಗ್ ಯು ಅಬೌಟ್ ದ ಹಾರ್ಷ್ ರಿಯಾಲಿಟೀಸ್ ವಿಚ್ ವರ್ ಫೇಸ್ಡ್ ಬೈ ದಲಿತ್ಸ್ ಆರ್ ಶೂದ್ರಾಸ್. Shudras are Dalits. They suffered a lot under Brahmana, Kshatriya and Vaishyas. They suffered a lot. That is why from the first stanza, the concept of bird, the concept of sunlight, the concept of cool breeze and also the concept of rain and also the concept of mother earth, these are all the things which are belongs to natural. They are not following the principle of inequality. They are following the principle of equity. Why we are not following anuvanta question namige ivattu raise aagta ide. So see, from the next stanza, see the sacred cow. See,
The sacred cow would scrap her body on my bark. It would scrap her body on my back. My back here refer to tree's back. The sacred cow would scrap her body on my bar, scratching whenever it itched. Scrap means keriyodu. Scratching, turke bandaga, whenever it itched, it wanted to scrap her body onto where? The tree's back. This cow is considered as a very sacred. In our Hindu mythology, it has the power of a god. We are put it in a high stage, means the god itself ಅನ್ನುವಂಥ ಅರ್ಥದಲ್ಲಿ ನಾವು ಕೌನ ತುಂಬ ಪವಿತ್ರವಾದ್ದು ಅಂತೇಳಿ ಯಾಕೆ ಕರಿತೀವಿ ಅಂದರೆ ಅದು ಯಾವ ಪ್ಲೇಸಲ್ಲಿದೆ, ದೇವರ ಸ್ಥಾನದಲ್ಲಿದೆ. ಏನು ಅಂತಂದರೆ ಅದ್ರ ಗೋಮೂತ್ರದಿಂದ ಏನಾಗುತ್ತೆ, ಪಾಪ ಪರಿಹಾರ ಆಗುತ್ತೆ ಅನ್ನೋಂಥದ್ದು ಗೊತ್ತಿದೆ. ಅದನ್ನು ಮುಟ್ಟಿ ಪೂಜೆ ಮಾಡಿದಾಗ ನಮಗಿರುವಂಥ ಒಂದು ತೊಂದರೆಗಳು ತಪ್ಪುತ್ತವೆ. ಈ ರೀತಿಯಾಗಿ ಹಿಂದೂ ಮೈಥಾಲಜಿನಲ್ಲಿ ಅಥವಾ ಹಿಂದೂ ಧರ್ಮದ ಪ್ರಕಾರ ಏನು ಮಾಡ್ತೀವಿ ನಾವು, ಆ ಕೌನ ತುಂಬ ಸ್ಯಾಕ್ರೆಡ್ ಆಗಿ ನಾವು ಇಟ್ಟಿದ್ದೀವಿ. ಅಂದರೆ ತುಂಬ ಪವಿತ್ರವಾದಂಥ ಒಂದು ಆಸ್ಪೆಕ್ಟಲ್ಲಿ ನಾವು ಅದನ್ನು ಏನು ಮಾಡಿದ್ದೀವಿ, ಇಟ್ಟಿದ್ದೀವಿ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ನೋಡ್ರಿ, ಯಾವುದಕ್ಕೋಸ್ಕರ ಆ ಕಾನ್ಸೆಪ್ಟ್ ಇಲ್ಲಿ ಬಂದಿರೋದು, ಸೇಕ್ರೆಡ್ ಕೌ ವುಡ್ ಟಚ್ ದ ಟ್ರೀ. ನೌ ಐ ಆಮ್ ಅ ಹ್ಯೂಮನ್ ಬೀಯಿಂಗ್ ದಟ್ ಟೂ ಶೂದ್ರ, ಐ ಆಮ್ ನಾಟ್ ಏಬಲ್ ಟು ಟಚ್ ದ ಕೌ ಇಟ್ ಸೆಲ್ಫ್. As I am not having the right to entering to the temple and also touch the cow, as I am belong to the low caste people, he is not having the right to do agricultural work also. He would not have the capacity to touch the cow itself. Nodri namige ಏನಪ್ಪಾ ಅಂದರೆ, ಯಾಕಪ್ಪ ಇಲ್ಲಿ ಅವನು ಒಬ್ಬ ಶೂದ್ರ ಆಗಿರೋದ್ರಿಂದ ಏನು ಅವನಿಗೆ ಭೂಮಿಯನ್ನು ಉಳುವಂಥ ಒಂದು ಅಧಿಕಾರ ಇಲ್ಲ, ಅವನಿಗೆ ರೈತನಾಗುವಂಥ ಯಾವ ಭಾಗ್ಯನೂ ಕೂಡ ಇಲ್ಲ. ಅವನು ಏನು ಜಮೀನ್ದಾರಿ ಪದ್ಧತಿ, ಜಮೀನಲ್ಲಿ ಕೆಲಸ ಮಾಡ್ಬೋದು ಹೊರತಾಗಿ ಅವನು ಜಮೀನಿನ ಉಳಿ ಆಗೋದಕ್ಕೆ ಸಾಧ್ಯ ಇಲ್ಲ, ಮತ್ತು ರೈತನಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅಷ್ಟೊಂದು ರಿಸ್ಟ್ರಿಕ್ಷನ್ನ ಏನು ಅಪ್ಪರ್ ಕ್ಯಾಸ್ಟ್ ಪೀಪಲ್ ಏನು ಮಾಡಿದ್ದಾರೆ, ಇವ್ರ ಮೇಲೆ ಹೇರೋ ಅಂಥ ಕೆಲಸ ಆಗಿದೆ ಅಲ್ವಾ, ಇವ್ರ ಮೇಲೆ ಏರೋ ಅಂತ ಕೆಲಸ ಆಗಿದೆ. ಆ ಕಾರಣಕ್ಕೋಸ್ಕರ ಏನು ನಾವು ನೋಡ್ತೀವಿ ಅಂತಂದ್ರೆ, ದ ಸೇಕ್ರೆಡ್ ಕೌ ಇಟ್ ಈಸ್ ಕನ್ಸಿಡರ್ಡ್ ಆಸ್ ಅ ವೆರಿ ಸೇಕ್ರೆಡ್ ಅಟ್ ಇಟ್ ಅಂಡ್ ಇಟ್ ವುಡ್ ಬಿ ಇನ್ ದ ಪ್ಲೇಸ್ ಆಫ್ ಗಾಡ್ ಇಟ್ ಸೆಲ್ಫ್. ಹೀ ಈಸ್ ನಾಟ್ ಹ್ಯಾವಿಂಗ್ ದ ರೈಟ್ ಟು ಟಚ್ ದ ಕೌ. ಸಿ, ಬಟ್ ಇಫ್ ಐ ವಾಸ್ ಅ ಟ್ರೀ, ದ ಕೌ ಇಟ್ ಸೆಲ್ಫ್ ವುಡ್ ಕಮ್ ಅಂಡ್ ಟಚ್ ಮೀ. ದ ಕಾನ್ಸೆಪ್ಟ್ ಅದನ್ನು ನಾವು ಅವ್ರು ಹೇಳ್ತಾ ಇರೋದಲ್ಲಿ, ನಾನೇನಾದರೂ ಮರವಾಗಿದ್ರೆ ಏನಾಗುತ್ತೆ, ಕವ್ವೇನೆ ನನ್ನ ಹತ್ರ ಬಂದು ಮುಟ್ಟುವಂಥ ಕೆಲಸ. ನಾನಿವಾಗ ಹ್ಯೂಮನ್ ಬೀಯಿಂಗ್ ಆಗಿರೋದ್ರಿಂದ ಅದನ್ನು ಮುಟ್ಟೋದಕ್ಕೂ ಕೂಡ ಅಧಿಕಾರ ಇಲ್ಲ ನನಗಿವಾಗ. ಆದರೆ ವೆನ್ ಐ ವಾಸ್ ಅ ಟ್ರೀ, ಇಟ್ ದ ಕೌ ಇಟ್ ಸೆಲ್ಫ್ ಕಮ್ ಟು ಮೀ ಆ್ಯಂಡ್ ಸ್ಕ್ರ್ಯಾಚ್ ಇಟ್ಸ್ ಬಾಡಿ ವೆನ್ ಎವರ್ ಇಟ್ ಇಚ್ಡ್. ಆ್ಯಂಡ್ ಇನ್ ದ ಕೌ ಹೌ ಮೆನಿ ಗಾಡ್ಸ್ ಆರ್ ರಿಸೈಡ್, 300,000. ಇನ್ ಕನ್ನಡ ಮುಕ್ಕೋಟಿ ದೇವರುಗಳು ಅಂತ ಹೇಳ್ತೀವಿ ನಾವು. 300,000 ಗಾಡ್. ಸಿ, 300,000 ಗಾಡ್ಸ್ ವರ್ ರಿಸೈಡಿಂಗ್ ಇನ್ ದ ಕೌ. ಸಿ, ಹೌ ಮಚ್ ಸಿ, 300,000 ಗಾಡ್ಸ್ ವರ್ ರಿಸೈಡಿಂಗ್ ಇನ್ಸೈಡ್ ದ ಕೌ. ಹೌ ಮಚ್ ಸೇಕ್ರೆಡ್ ಇಟ್ ಈಸ್, ಡೂ ಯು ಅಗ್ರಿ? ಎಷ್ಟು ಮಟ್ಟಿಗೆ ಸೇಕ್ರೆಡ್ ಅಂತೇಳಿ ನಾವು ಇದನ್ನು ಕರಿಬೋದು ನೋಡ್ರಿ ಅಲ್ವಾ. ಅದೇನೇ ಬಂದ್ಬಿಟ್ಟು ಟ್ರೀನ ಮುಟ್ಟುತ್ತೆ, ಅದ್ರ ಬಾಡಿ ಏನಾದರೂ ಕೆರಿಬೇಕು ಅಂತೇಳಿ ಅನಿಸಿದಾಗ, ತುರ್ಕಿ ಬಂದಾಗ, ವೆನೆವರ್ ಇಟ್ ಇಚ್ಡ್, ಇಟ್ ವಾಂಟೆಡ್ ಟು ಸ್ಕ್ರ್ಯಾಪ್ ಇಟ್ಸ್ ಬಾಡಿ ಆನ್ ಟು ವೇರ್ ಆನ್ ದ ಟ್ರೀಸ್ ಬ್ಯಾಕ್. ಇಟ್ ವುಡ್ ಕಮ್ ಟು ದ ಟ್ರೀ ಆ್ಯಂಡ್ ಇಟ್ ವುಡ್ ಸ್ಕ್ರ್ಯಾಪ್ ಅವರ್ ಬಾಡಿ, ಸೊ ದ್ಯಾಟ್ ದ ಟ್ರೀ ಮೇ ಗೆಟ್ ಬ್ಲೆಸ್ಡ್ ಬೈ ಸೇಕ್ರೆಡ್ ಕೌ. ಬಟ್ ಐ ಆಮ್ ನೌ ಅನ್ ಇಂಡಿವಿಜುವಲ್ ದಟ್ ಟು ಶೂದ್ರ
not having the right to touch the cow and be blessed by that. ಅದರಿಂದ ಬ್ಲೆಸ್ ಮಾಡಿಸ್ಕೊಳ್ಳೋದಕ್ಕೂ ಕೂಡ ನನಗೆ ಸಾಧ್ಯವಿಲ್ಲ. ಅಷ್ಟರ ಮಟ್ಟಿಗೆ ಏನು ನಾನು ನಿಕೃಷ್ಟನು ಅಂದರೆ ಯಾವುದೇ ರೀತಿ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗಂಗಿಲ್ಲ, ಟೆಂಪಲ್ಲಿಗೆ ಹೋಗಂಗಿಲ್ಲ ಅಲ್ವಾ. ಅವರಿಗೆ ಅವ್ರದೇ ಆದಂಥ ಒಂದು ಊರಿನಿಂದ ಹೊರಗಡೆ ಒಲಗೇರಿ ಅನ್ನೋ ರೀತಿ ಹೊರಗಡೆ ಇಟ್ಟಿರ್ತಿದ್ರು ಅವ್ರನ್ನ ಊರು. ಈವನ್ ಟುಡೇ ವಿ ಆರ್ ಫೇಸಿಂಗ್ ದೀಸ್ ಟೈಪ್ ಆಫ್ ಪ್ರಾಬ್ಲಮ್ಸ್ ಇನ್ ವಿಲೇಜಸ್. ಸ್ಟಿಲ್ ಟುಡೇ ಇಟ್ ವಾಸ್ ಪ್ರೆಸೆಂಟ್ ಇನ್ ಅವರ್ ರೂರಲ್ ಏರಿಯಾಸ್. ಇವತ್ತಿಗೂ ಕೂಡ ರೂರಲ್ ಏರಿಯಾದಲ್ಲಿ ಏನಾಗಿದೆ ನಮಗೆ ಪ್ರೆಸೆಂಟನ್ನು ನಾವು ಇದನ್ನು ನೋಡ್ತೀವಿ. ಕ್ಯಾಸ್ಟ್ ಸಿಸ್ಟಮ್ ಅನ್ನೋದು ಏನಾಗಿದೆ, ಹೆಮ್ಮರವಾಗಿ ಬೆಳೀತಾ ಹೋಗಿದೆ. ಅದನ್ನು ನಾವು ಕಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟರ ಮಟ್ಟಿಗೆ ಬೆಳೆದಾಗಿದೆ. ಏನು ಕಟ್ ಮಾಡ್ಬೋದು, ಮತ್ತೆ ಚಿಗಿರೋ ಕೆಲಸ ಆಗ್ತಿದೆ, ಬುಡ ಸಮೇತ ಅದನ್ನು ಕಿತ್ತಾಕೋ ಕೆಲಸ ಅಂತೂ ಆಗ್ತಾ ಇಲ್ಲ ನಮಗೆ. ಸಿ ದಟ್ ಈಸ್ ವೈ ದ ಸೇಕ್ರೆಡ್ ಕೌ ವುಡ್ ಸ್ಕ್ರ್ಯಾಪ್ ಅವರ್ ಬಾಡಿ ಆನ್ ಮೈ ಬಾರ್ಕ್ ಸ್ಕ್ರ್ಯಾಚಿಂಗ್ whenever it itched and the 300,000 gods sheltering inside her would touch me and be blessed by that. How many gods were residing? 300,000 gods were residing inside the cow, would touch the tree, for that the tree may be blessed by that. ನೋಡ್ರಿ, ಮುಕ್ಕೋಟಿ ದೇವರುಗಳನ್ನ ಮುಟ್ಟೋ ಅಂತ ಪುಣ್ಯ ನಮಗಿಲ್ಲ, ಆದ್ರೆ ಅವೇ ಬಂದು ನಮ್ಮನ್ನ ಟಚ್ ಮಾಡ್ತವೆ ಅಂದ್ರೆ ಯಾವ್ದಾಗಿದ್ದಾಗ, ಟ್ರೀ ಆಗಿದ್ದಾಗ ಮಾತ್ರ ಸಾಧ್ಯವಾಗ್ತಾ ಇತ್ತು ಇದು. ಇಟ್ ಮೇ ಬಿ ಇಟ್ ವುಡ್ ಟಚ್ ಅವರ್ ಬಾಡಿ ಅಂಡ್ ಸಿ ಅಪ್ ಟು ದಿಸ್ ಇಫ್ ದ ಟ್ರೀ ಮೇ ಬಿ ಲೀವ್. ಅದೇನಾದ್ರೂ ಬದುಕಿದ್ದಾಗ ಇಷ್ಟೊಂದೆಲ್ಲ ಕತೆ ಆಗ್ತಿತ್ತು. ಈವನ್ ದೋ ಇಟ್ ಮೇ ಬಿ ಡೈಡ್ ಆಫ್ಟರ್ ಡೆತ್ ಆಲ್ಸೋ, ವಾಟ್ ಆರ್ ದ ಯೂಸ್ಫುಲ್ ಥಿಂಗ್ಸ್ ವರ್ ಆಫನ್ ಬೈ ಟ್ರೀಸ್. ಟ್ರೀಯಿಂದ ನಮಗೆ ಇನ್ನೂ ಕೂಡ ಏನೇನೆಲ್ಲ ಉಪಯೋಗಕ್ಕಿದೆ ಅನ್ನೋವಂಥದ್ದನ್ನ ನೋಡೋದಕ್ಕೆ ಸತ್ತ ಮೇಲೂ ಮೀನ್ಸ್ ಒಣಗಿ ಹೋದ್ರೂ ಕೂಡ ಅದಕ್ಕೆ ಬೆಲೆ ಇದೆ. ಯಾಕಪ್ಪ ಅಂದರೆ ಅದನ್ನು ಕಟ್ಟಿಗೆಯಾಗಿ ಬಳಸ್ತೀವಿ ನಾವು, ಒಲೆಗಾದರೂ ಬಳಸ್ಬೋದು, ಹೋಮ ಹವನಗಳಲ್ಲಾದರೂ ಬಳಸ್ಬೋದು, ಚಟ್ಟವಾದರೂ ಆಗ್ಬೋದು ಅಲ್ವಾ. ಅದಕ್ಕೆ ಸಾವಿಲ್ಲ. ಸಿ ಹೂ ನೋಸ್ ಅಟ್ ದ ಎಂಡ್ ಹ್ಯಾಕ್ಡ್ ಇನ್ ಟು ಪೀಸಸ್ ಆಫ್ ಡ್ರೈ ವುಡ್ ಬರ್ನಿಂಗ್ ಇನ್ ದ ಓಲಿ ಫೈರ್ I might be pure, are becoming the bear for a sinless body, a bee borne on shoulders of four good men. See, who knows at the end means end here refers to death. End, which means death, andre treena death. ಟ್ರೀನಾ ಲಿವಿಂಗ್ ಥಿಂಗ್, ಲಿವಿಂಗ್ ಒಂದೇನಿದೆಯೋ ಅದು ಮುಗಿದಾದ್ಮೇಲೆ ಹೂ ನೋಸ್ ಅಟ್ ದ ಎಂಡ್ ಹ್ಯಾಕ್ಡ್ ಇನ್ ಟು ಪೀಸಸ್. ಹ್ಯಾಕ್ ಮೀನ್ಸ್ ಕಟ್, ಹ್ಯಾಕ್ ವಿಚ್ ಮೀನ್ಸ್ ಕಟ್, ಹ್ಯಾಕ್ಡ್ ಇನ್ ಟು ಪೀಸಸ್ ಆಫ್ ಡ್ರೈ ವುಡ್. ಒಣಗೋಗಿರುತ್ತೆ ಮರ, ಅದು ಅದನ್ನೇನು ಮಾಡ್ತೀವಿ ನಾವು ಕಟ್ ಮಾಡಿ ಪೀಸಸ್ ಆಗಿ ಮಾಡ್ತೀವಿ. ಅದು ಎಲ್ಲೆಲ್ಲಿ ಉಪಯೋಗಕ್ಕಾಗುತ್ತೆ, ಬರ್ನಿಂಗ್ ಇನ್ ದ ಓಲಿ ಫೈರ್. ನೋಡ್ರಿ, ನಾನು ಬದುಕಿದ್ದಾಗೂ ಕೂಡ ಯಾವುದೇ ರೀತಿ ಒಂದು ಮುಕ್ತಿ ಸಿಗಲಿಲ್ಲ, ಸತ್ತ ಮೇಲೂ ಕೂಡ ಸಿಗಲಿಲ್ಲ, ಯಾವಾಗ ಶೂದ್ರ ಆಗಿರೋದಿಲ್ಲ. ಆದರೆ ಟ್ರೀ ಆದರೆ ಏನಾಗುತ್ತೆ, ಇಫ್ ಐ ವಾಸ್ ಅ ಟ್ರೀ ಅದಿದ್ದಾಗಲೂ ಕೂಡ ಉಪಯೋಗ ಜಾಸ್ತಿ, ಸತ್ತ ಮೇಲೂ ಕೂಡ ಉಪಯೋಗ ಜಾಸ್ತಿ. ಯಾಕೆ ಅಂದರೆ ಅದನ್ನು ಇಟ್ ಮೇ ಬಿ ಹ್ಯಾಕ್ಡ್ ಇನ್ ಟು ಪೀಸಸ್ ಆಫ್ ಡ್ರೈ ವುಡ್ ಆ್ಯಂಡ್ ಇಟ್ ಮೇ ಬಿ ಬರ್ನಿಂಗ್ ಇನ್ ದ ಓಲಿ ಫೈರ್. ಓಲಿ ಫೈರಲ್ಲಿ ನಾವು ಅದನ್ನ ಏನು ಬರ್ನ್ ಮಾಡಾದ್ರೂ ಕೂಡ ಐ ಮೈಟ್ ಬಿ ಮೇಡ್ ಪ್ಯೂರ್. ಮೀನ್ಸ್ ಸಿ ದ ಕಾನ್ಸೆಪ್ಟ್ ಆಫ್ ಪ್ಯೂರ್ ಆ್ಯಂಡ್ ದ ಕಾನ್ಸೆಪ್ಟ್ ಆಫ್ ಡಿಫೈಲ್ಮೆಂಟ್. ಡಿಫೈಲ್ಮೆಂಟ್ ಡರ್ಟಿ ಅನ್ನೋವಂಥ ಒಂದು ಕಾನ್ಸೆಪ್ಟ್ನ ನಾವಿಲ್ಲಿ ನೋಡ್ತಾ ಹೋಗಿದ್ದೀವಿ. ಇಲ್ಲಿ ಕಾನ್ಸೆಪ್ಟು ಪೊಯಮಲ್ಲಿ ತಂದಿರುವಂಥದ್ದು ಕಾನ್ಸೆಪ್ಟ್ ಆಫ್ ಪ್ಯೂರ್ ಆ್ಯಂಡ್ ಆಲ್ಸೋ ದ ಕಾನ್ಸೆಪ್ಟ್ ಆಫ್ ಡಿಫೈಲ್ಮೆಂಟ್, ಮಡಿ ಮತ್ತು ಮೈಲಿಗೆ ಅನ್ನುವಂಥ ಕಾನ್ಸೆಪ್ಟ್ನ ನಾವು ನೋಡ್ತೀವಿ. ಸಿ ಬರ್ನಿಂಗ್ ಇನ್ ದ ಓಲಿ ಫೈರ್ ಐ ಮೈಟ್ ಬಿ ಮೇಡ್ ಪ್ಯೂರ್ ಆರ್ ಬಿಕಮಿಂಗ್ ದ ಬೇರ್ ಫಾರ್ ಅ ಸಿನ್ಲೆಸ್ ಬಾಡಿ. ಅಲ್ಲೂ ಕೂಡ ಸಾಧ್ಯವಾಗಲಿಲ್ಲ. ಏನು ಒಂದು ಕಟ್ಟಿಗೆಯನ್ನ ಕಟ್ ಮಾಡಿ ಓಲಿ ಫೈರ್ಲ್ಲಾದ್ರೂ ಕೂಡ ನಾನು ಮೇ ಬಿ ಪ್ಯೂರ್ ಆರ್ ಬಿಕಮಿಂಗ್ ದ ಬೇರ್ ಫಾರ್ ಅ ಸಿನ್ಲೆಸ್ ಬಾಡಿ. ಬೇರ್ ಮೀನ್ಸ್ ಚಟ್ಟ, ಫಾರ್ ಅ ಸಿನ್ಲೆಸ್ ಬಾಡಿ.
ಸಿನ್ಲೆಸ್ ಬಾಡಿ, ಪುಣ್ಯಾತ್ಮನ ಒಂದು ಬಾಡಿಗೆ ಚಟ್ವಾಗಾದ್ರೂ ಕೂಡ ಅಲ್ಲಿ ಒಂದು ಪುಣ್ಯನಾದರೂ ಗಳಿಸ್ತಾ ಇದೆ. ಆರ್ ಬಿ ಅಂಡ್ ಆಲ್ಸೋ ಬಿ ಬೋರನ್ ಆನ್ ದ ಶೋಲ್ಡರ್ಸ್ ಆಫ್ ಗುಡ್ ಮ್ಯಾನ್. ಬಿ ಬೋರನ್, ಬೋರನ್ ಮೀನ್ಸ್ ಹೀರೋ ಅಂತದು. ನಾಲ್ಕು ಜನ ಒಳ್ಳೆ ಮನುಷ್ಯರ ಹೆಗಲೇರೋ ಕೆಲಸ ಮಾಡ್ತಾ ಇದ್ದೆ. ಸಿ ಫ್ರಮ್ ದ ಬಿಗಿನಿಂಗ್ ಹಿ ವಾಂಟೆಡ್ ಟು ಬಿಕಮಿಂಗ್ ಟ್ರೀ. ಸಿ ಫಾರ್ ವಾಟ್ ಈಸ್ ದ ಪರ್ಪಸ್ ಬಿಹೈಂಡ್ ದಟ್ ಮೀನ್ಸ್ ರಾದರ್ ದನ್ ಅ ಹ್ಯೂಮನ್ ಬೀಯಿಂಗ್ ಟ್ರೀ ಈಸ್ ಕನ್ವೀನಿಯಂಟ್. ವೈ? ಬಿಕಾಸ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಕನ್ಸಿಡರ್ಡ್ ಆಸ್ ಅ ವೆರಿ ಮಚ್ ಹಾರಮ್ಫುಲ್ ಪರ್ಸನ್ಸ್. ವೈ? ವಾಟ್ ಈಸ್ ದ ರೀಸನ್ ಬಿಹೈಂಡ್ ದಟ್? ಏನಪ್ಪ ಕಾರಣ ಇದೆ ಅದಕ್ಕೆ ಅಂತಂದರೆ, ಇಲ್ಲಿ ಮೇನ್ ಆಗಿ ನಿಮಗೆ ಹೇಳೋದಾದ್ರೆ ನಾನು ಈ ಪೊಯಮಲ್ಲಿ ಕಾನ್ಸೆಪ್ಟ್ ಆಫ್ ಪ್ಯೂರ್ ಆ್ಯಂಡ್ ಡಿಫೈಲ್ಡ್ ಅನ್ನೋಂಥ ಕಾನ್ಸೆಪ್ಟ್ನ ತಂದಿರೋದು. ಮಡಿ ಮತ್ತು ಮೈಲಿಗೆ ಅನ್ನೋಂಥ ಕಾನ್ಸೆಪ್ಟ್ನ ತಂದಿದ್ದೀವಿ. ಅದಕ್ಕೋಸ್ಕರನೇ ಫಸ್ಟ್ ಸ್ಟ್ಯಾಂಡರ್ಡ್ ಏನಂತ ಅಂದರೆ, ದ ಇಫ್ ಐ ವಾಸ್ ಅ ಟ್ರೀ ದ ಬರ್ಡ್ ವುಡ್ ನಾಟ್ ಆಸ್ಕ್ ಮೀ ಬಿಫೋರ್ ಇಟ್ ಬಿಲ್ಟ್ ಇಟ್ ನೆಸ್ಟ್. ಆ್ಯಂಡ್ ದ ಸನ್ಡ್ರಾಪ್ ಆಲ್ಸೋ ದ ಸನ್ಲೈಟ್ ವೆನ್ ದ ಸನ್ಲೈಟ್ ಆಕ್ಸೆಪ್ಟೆಡ್ ಮೀ ಈ ದ ಮೈ ಶಾಡೋ ವುಡಂಟ್ ಫೀಲ್ ಡಿಫೈಲ್ಡ್. ಮೈ ಶಾಡೋ ಇಟ್ ಸೆಲ್ಫ್ ವುಡಂಟ್ ಫೀಲ್ ಡಿಫೈಲ್ಡ್ ಮೀನ್ಸ್ ದ ಟ್ರೀ. ಆ್ಯಂಡ್ ಆಲ್ಸೋ ಮೈ ಫ್ರೆಂಡ್ಶಿಪ್ ವಿತ್ ದ ಕೂಲ್ ಬ್ರೀಸ್ ಇಸ್ ಮೇ ಬಿ ಇಟ್ ವುಡ್ ಬಿ ವೆರಿ ಸ್ವೀಟ್ ಇಫ್ ಐ ವಾಸ್ ಐ ಆಮ್ ಫೀಲಿಂಗ್ ಇರಿಟೇಟೆಡ್ ನೌ ಐ ಆಮ್ ಅ ಶೂದ್ರ. ಈವನ್ ದ ಕೂಲ್ ಬ್ರೀಸ್ ವಾಸ್ ಕ್ರಿಯೇಟಿಂಗ್ ದ ಅಟ್ಮಾಸ್ಫಿಯರ್ ಆಫ್ ಹಾಟ್ನೆಸ್ ಇರಿಟೇಷನ್ ವಿಚ್ ವಾಸ್ ಕ್ರಿಯೇಟೆಡ್ ಬೈ ದಿಸ್ ಎನ್ವಿರಾನ್ಮೆಂಟ್. ಆ್ಯಂಡ್ ದಿಸ್ ರೈನ್ಡ್ರಾಪ್ ವುಡ್ ನಾಟ್ ಆಲ್ಸೋ ಟರ್ನ್ ಬ್ಯಾಕ್ ವೆನ್ ಐ ಆಮ್ ವಾಸ್ ಡಾಗ್ ಈಟರ್. ಡಾಗ್ ಈಟರ್ ವಿಚ್ ಮೀನ್ಸ್ ಅನ್ಟಚಬಲ್. ಈವನ್ ದೋ ಇಫ್ ಐ ವಾಸ್ ಅ ಟ್ರೀ ಆ್ಯಂಡ್ ಮದರ್ ವರ್ತ್ ವುಡ್ ನಾಟ್ ಫ್ಲೀ ಶೌಟಿಂಗ್ ಫಾರ್ ಬಾತ್. ಮದರ್ ಅರ್ತ್ ಕೂಡ ಇವತ್ತು ಓಡೋಗ್ಬೇಕಾಗಿಲ್ಲ. ವೆನ್ ಶಿ ಬ್ರ್ಯಾಂಚ್ಡ್ ಔಟ್ ಫಾರ್ ದ ರೂಟ್ಸ್, ಅವಳ ರೂಟ್ಸ್ನ ಏನು ಸ್ಪ್ರೆಡ್ ಮಾಡಿದಾದ್ಮೇಲೆ ಏನು ಮೈಲಿಗೆ ಅಂತೇಳಿ ಏನು ಓಡ್ತಾ ಇರಲಿಲ್ಲ ಸ್ನಾನಕ್ಕೆ. ಇವತ್ತು ಜನ ನಮ್ಮ ನೆರಳು ಬಿದ್ದೇಟ್ಗೇನೆ ಏನು ಮಾಡ್ತಿದ್ದಾರೆ, ಮಡಿ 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 ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಓಡೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಾನು ಮರವಾಗಿದ್ದರೆ ಇದು ಯಾವುದೂ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ಆ್ಯಂಡ್ ಆಲ್ಸೋ ಸಿ ಇಫ್ ಐ ವಾಸ್ ಅ ಟ್ರೀ ದ ಸೀಕ್ರೆಟ್ ಕೌ ವುಡ್ ಕಮ್ ಟು ಮೀ ಸ್ಕ್ರ್ಯಾಚ್ ಆನ್ ಮೈ ಬ್ಯಾಕ್ ವೆನ್ ಎವರ್ ಇಟ್ ಇಚ್. ಆ್ಯಂಡ್ ದ 300,000 ಗಾಡ್ಸ್ ವಿಚ್ ವರ್ ರಿಸೈಡೆಡ್ ಇನ್ ದ ಟ್ರೀ ವುಡ್ ಟಚ್ ಮೀ ಆ್ಯಂಡ್ ಬಿ ಬ್ಲೆಸ್ಸ್ಡ್ ಬೈ ದಟ್. ಬಟ್ ನೌ ಐ ಆಮ್ ಅ ಹ್ಯೂಮನ್ ಬೀಯಿಂಗ್. ಐ ಆಮ್ ನಾಟ್ ಹ್ಯಾವಿಂಗ್ ದ ರೈಟ್ ಟು ಗೋ ಟು ದ ಟೆಂಪಲ್ ಆ್ಯಂಡ್ ಬ್ಲೆಸ್ಸ್ಡ್ ಬೈ ದ ಗಾಡ್. ಬಟ್ ಇಫ್ ಐ ವಾಸ್ ಅ ಟ್ರೀ 300,000 ಗಾಡ್ಸ್ ವುಡ್ ಟಚ್ ಮೀ ಆ್ಯಂಡ್ ಬ್ಲೆಸ್ಸ್ಡ್ ಮೀ ಇಟ್ ಸೆಲ್ಫ್. ಸಿ ಆ್ಯಂಡ್ ಆಲ್ಸೋ ಫೈನಲಿ he expressed that even though after the death of a tree it was very useful and also it may be might pure, the concept of a pure and defilement was brings by Madna Kudu Chinnaswamy. Who knows at the end it was cut into pieces and burnt in the holy fire and it may might be very pure and after the including that it may be become a bear for sinless body or be borne on the shoulders of four good men annuvanta one concept na namigilli helta hogidare. See the concept of untouchability, caste system, pure and defiled, these are all the elements which were introduced by Chinnaswamy. According to the blueprint this poem may be asked you 1 marks question and also 4 marks, totally 5 marks weightage in your first PUC annual examination. Be careful, read the poem once and write the exercise questions. They were in your page number 57 and page number 57. Write down whole thing and send it to your mentors group. It is must and should, compulsory. Page number 27 in your textbook and write down the questions and WhatsApp to your mentor. I hope
ಯು ಆಲ್ ಅಂಡರ್ಸ್ಟುಡ್ ದ ಪೊಯಮ್. ಇಟ್ ಈಸ್ ವೆರಿ ಸಿಂಪಲ್ ಪೊಯಮ್. ಇಫ್ ಯು ಹ್ಯಾವ್ ಎನಿ ಡೌಟ್, ವಾಟ್ಸಪ್ ಮೀ. ಥ್ಯಾಂಕ್ ಯು.